Hi friends, welcome back to my YouTube channel. Ivattin video na nan start martta idini. Ivattin video enappa antandre ivattu ondu daily vlog tara video madona ankondidini. Nanna YouTube alli idu modalane daily vlog video. So innu yararu nanna channel ge subscribe agilla andre please subscribe maadkoli. New subscribe maadkondastu nange support maadastu nange video madodike help agutte. So please subscribe maadkondo support maadi. So, ivaga video start madana. First belage edda takshana pechigire neerna kudibeku. So, ili first neerna kudita idini. Neerna kudkondo nanu video na start madthini. Weekly nanu 2 times jeerige neer kudithini. Aage normal dina illa neer kudiyodu. Ondond dina matra chia seeds tho neer kudithini. Adu skin ge olledu, aage health ku kuda thumba olledu ant heli. So, ivaga nanu neer kudidu next walk hogbeku. ನೀರ್ ಕುಡಿದ ಮೇಲೆ ಹಾಗೆ ಟೆರೆಸ್ ಮೇಲೆ ಬಂದು ಒಂದು ಸ್ಮಾಲ್ ವಾಕ್ ಮಾಡ್ತೀನಿ ಒಂದು 10 ಮಿನಿಟ್ಸ್ ವಾಕ್ ಅಷ್ಟೇನೆ ಸೋ ಸ್ವಲ್ಪ ಬಿಸಿಲು ಕಾದಂಗೋ ಆಗುತ್ತೆ ವಾಕ್ ಮಾಡಿದಂಗೋ ಆಗುತ್ತೆ ಅಂತ ಬೆಳಗ್ಗೆ ಹೊತ್ತು ಸ್ವಲ್ಪ ಹೊತ್ತಾದ್ರೂ ಬಿಸಿಲನ್ನ ಕಾಯಬೇಕು ಸೋ ಅದರಿಂದ ಇವಾಗ ಒಂದು ಸ್ಮಾಲ್ ವಾಕ್ ಮಾಡ್ಕೊಂತೀನಿ ಇವಾಗ ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಇರುತ್ತೆ ಅನ್ನೋದೇ ಗೊತ್ತಾಗಲ್ಲ ಬಿಸಿಲು ಇದ್ದ ದಿನ ನಾನು ವಾಕ್ ಮಾಡ್ತೀನಿ ಬಿಸಿಲು ಇಲ್ಲ ಅಂದಾಗ ಹಾಗೆ ಮನೆ ಒಳಗೆ ವಾಕ್ ಮಾಡ್ತೀನಿ ಇಲ್ಲಾಂದ್ರೆ ಎಕ್ಸರ್ಸೈಸ್ ಮಾಡ್ತೀನಿ ಅಷ್ಟೇನೆ ಇಲ್ಲ ಒಂದೊಂದು ಟೈಮ್ ಸಂಜೆ ವಾಕ್ ಮಾಡ್ತೀನಿ ಸಂಜೆ ಟೈಮು ಮಳೆ ಬಂದರೆ ಮಾಡಲ್ಲ ಮಳೆ ಇಲ್ಲದೇ ಇದ್ದಾಗ ಮಾತ್ರ ಮಾಡ್ತೇನೆ ತಿಂಡಿಗೆ ಇಲ್ಲಿ ಅಮ್ಮ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ರು ನಾನು ಅವಲಕ್ಕಿ ಉಪ್ಪಿಟ್ಟು ತಿನ್ನಲ್ಲ ಅದರಿಂದ ಇಲ್ಲಿ ನನಗೆ ಅಂತ ಮುಸ್ಲಿ ಮಾಡ್ಕೊತಾ ಇದ್ದೀನಿ ಒಂದು ಬೌಲ್ಗೆ ಮುಸ್ಲಿ ಹಾಕಿ ಅದಕ್ಕೆ ಕಾಯಿಸಿರೋ ಅಂತ ಬಿಸಿ ಹಾಲನ್ನ ಹಾಕ್ಕೊಳ್ಬೇಕು ಹಾಕಿ ಒಂದು 10 ಮಿನಿಟ್ಸ್ ಬಿಟ್ಟರೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ ಹಾಗೆ ನೆನೆಯುತ್ತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಸೊ ಇಲ್ಲಿ ನಾನು ತಿಂಡಿಗೆ ಮುಸ್ಲಿ ಹಾಗೆ ಸ್ವಲ್ಪ ಕುಕುಂಬರ್ ಇಷ್ಟು ಇವತ್ತಿನ ನಂದು ಬ್ರೇಕ್ಫಾಸ್ಟ್ ಇವಾಗ ಮನೇಲಿ ಎಲ್ಲ ಕೆಲಸ ಮುಗಿಸಾಯಿತು ಅಮ್ಮ ಸಿಟಿಗೆ ಹೋಗಬೇಕು ಅಂತ ಹೇಳ್ತಾಯಿದ್ರು ಏನೋ ತೊಗೊಳ್ಬೇಕು ಅಂತ ಸೊ ಅದಕ್ಕೆ ಇವಾಗ ನಾನು ಅಮ್ಮ ಸಿಟಿಗೆ ಹೋಗ್ತಾ ಇದ್ದೀವಿ ಸ್ವಲ್ಪ ಶಾಪಿಂಗ್ ಇದೆ ಮುಗಿಸ್ಕೊಂಡು ಬರ್ತೀವಿ ಸೊ ಅಲ್ಲಿ ಏನೇನು ತೊಗೊಳ್ತೀವಿ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ನೋಡೋಣ ಸೊ ಇವಾಗ ಹೋಗ್ತಿದ್ದೀವಿ ಬನ್ನಿ ಹೋಗೋಣ ಇವಾಗ ನಾವು ವಿಶಾಲ್ ಮಾರ್ಟ್ ಹತ್ರ ಬಂದಿದ್ದೀವಿ ಸುಮ್ಮನೆ ಹಂಗೆ ನೋಡ್ಕೊಂಡು ಹೋಗೋಣ ಏನಾದರೂ ಸಿಕ್ಕಿದ್ರೆ ತೊಗೊಂಡೋಗೋಣ ಅಂತ ವಿಶಾಲ್ ಮಾರ್ಟಲ್ಲಿ ಒಂದು ಕಿಚನ್ ಟವಲು ಹಾಗೆ ಒಂದು ಕೇಕ್ದು ಪ್ಯಾನು ಮತ್ತು ಒಂದು ಚಿಕ್ಕದು ಗಾಜಿನ ಲೋಟ ತೊಗೊಂಡಿದ್ದೀವಿ ಸೊ ಇವಾಗ ಬಿಲ್ ಹಾಕ್ಸ್ಬೇಕು ಇವಾಗ ವಿಶಾಲ್ ಮಾರ್ಟಲ್ಲಿ ಬಿಲ್ ಹಾಕ್ಸಿದ್ದಾಯಿತು ಬಿಲ್ಲಿಗೆ ಒಂದು ಹಾಫ್ ಅನ್ ಅವರ್ ನಿಂತಿದೆ ಸುಸ್ತಾಯಿದೆ ಇವಾಗ ನೆಕ್ಸ್ಟ್ ಎಲ್ಲಿ ಅಂತ ಗೊತ್ತಿಲ್ಲ ನೆಕ್ಸ್ಟ್ ಹೋಗಬೇಕು ಸೊ ಬನ್ನಿ ಹೋಗೋಣ ನೆಕ್ಸ್ಟ್ ಎಲ್ಲಿಗೆ ಅಂತ ನೋಡೋಣ ಮಧ್ಯಾಹ್ನ ಆಗಿತ್ತು ಸೊ ಹಾಗೆ ಹಸ್ವಾಗ್ತಿರೋದ್ರಿಂದ ಊಟ ಮಾಡ್ಕೊಂಡು ಹೋಗೋಣ ಅಂಥೇಳಿ ಇಲ್ಲಿ ಹೋಟೆಲ್ಗೆ ಬಂದಿದ್ದೀವಿ ಅಮ್ಮ ಒಂದು ಫುಲ್ ಮೀಲ್ಸ್ ತೊಗೊಂಡ್ರು ಅನ್ನ ಸಾಂಬಾರ್ ಹಾಗೆ ಚಪಾತಿ ಪಲ್ಯ ಇದೆಲ್ಲ ನಾನೊಂದು ಮಿನಿ ಊಟ ತೊಗೊಂಡೆ ಅಂದರೆ ನಾನು ಬರೀ ಚಪಾತಿ ಊಟ ತೊಗೊಂಡೆ ಈ ಹೋಟಲು ಬಲ್ಲಾಳ್ ಸರ್ಕಲ್ ಹತ್ರ ಬರುತ್ತೆ ಫುಡ್ಡೇನು ಅಷ್ಟು ಚೆನ್ನಾಗಿರಲಿಲ್ಲ ಬಟ್ ಪರವಾಗಿಲ್ಲ ಊಟ ಮಾಡಿಕೊಂಡು ಹಾಗೆ ಮಾರ್ಕೆಟ್ಗೆ ಹೋಗಿ ಮ್ಯಾಂಗೋ ತೊಗೊಂಡು ಹಾಗೆ ನಾವು ಮನೆಗೆ ಹೋದು ಇವಾಗ ಬಂದು ಮನೆಗೆ ವಿಶಾಲ್ ಮಾರ್ಟಿಂದ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಎಲ್ಲೂ ಹೋಗೋಕ್ಕಾಗಲಿಲ್ಲ ಬಿಸಿಲಿಗೆ ಎಲ್ಲೂ ಹೋಗೋಕ್ಕಾಗದೆ ಹಾಗೆ ಮನೆಗೆ ಬಂದುಬಿಟ್ಟು ಏನೇನು ತೊಗೊಂಡು ಬಂದಿನಿ ಅಂತ ತೋರಿಸ್ತೀನಿ ಬನ್ನಿ ಇವಾಗ ಈ ಮ್ಯಾಂಗೋ ತೊಗೊಂಡು ಬಂದು ಹಾಗೆ ನಿಂಬೆಹಣ್ಣು ಮತ್ತು ದಪ್ಪನೆಲ್ಲಿಕೆ ತೊಗೊಂಡು ಬಂದು ಇದು ಹೇರ್ ಆಯಿಲ್ ಮಾಡೋದಕ್ಕೆ ಇನ್ನು ವಿಶಾಲ್ ಮಾರ್ಟಲ್ಲಿ ಇದೊಂದು ಕೇಕ್ ಪ್ಯಾನು ಹಾಗೆ ಒಂದೆರಡು ಬಿಸ್ಕೆಟು ಇದೊಂದು ಲೋಟ ಮತ್ತು ಕಿಚನ್ ಟವಲ್ ಹಾಗೆ ಇದೊಂದು ಜೆಲ್ಲಿ ಇಷ್ಟು ಕೂಡ ನಾವು ಇವತ್ತು ತೊಗೊಂಡು ಬಂದಿದ್ದು ಇದಿಷ್ಟು ಇವತ್ತಿಂದ ಶಾಪಿಂಗು ಆ್ಯಕ್ಚುಲಿ ಇನ್ನೂ ಏನೇನೋ ಮಾಡಿ ನೋಡ್ಕೊಂಡು ಬರಬೇಕು ಏನೇನೋ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದು ಬಟ್ ಎಲ್ಲೂ ಹೋಗೋಕ್ಕಾಗಲಿಲ್ಲ ತುಂಬ ಬಿಸಿಲಿತ್ತು ಹೋಗಿದ್ದೆ ಮಧ್ಯಾಹ್ನ ಆಗಿರೋದ್ರಿಂದ ಬೇಗನೆ ಬಂದುಬಿಟ್ಟು ಇವಾಗ ಸಂಜೆ ಆಗಿದೆ ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಏನಾದರೂ ಅಡುಗೆ ಮಾಡಬೇಕು ಸೊ ನಾನು ಮತ್ತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಸಂಜೆ ಊಟಕ್ಕೆ ಇಲ್ಲಿ ಅಮ್ಮ ಲೆಗ್ ಪೀಸ್ ಮಾಡ್ತಾ ಇದ್ದಾರೆ ಚಿಕನ್ ಲೆಗ್ ಪೀಸ್ ಚಿಕನ್ ಲೆಗ್ ಪೀಸ್ಗೆ ಇಲ್ಲಿ 1 kg ಲೆಗ್ ಪೀಸ್ನ ತೊಗೊಂಡಿದ್ದಾರೆ ಅಂದರೆ 4 ಲೆಗ್ ಪೀಸ್ ಅದಕ್ಕೆ ಇಲ್ಲಿ 1 ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಗೆ 1 ಸ್ಪೂನು ಕೊರಿಯಂಡರ್ ಪೌಡರ್ ಸ್ವಲ್ಪ ಕಸ್ತೂರಿ ಮೇತಿ ಹಾಗೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ರುಚಿಗೆ ಉಪ್ಪು ಹಾಕ್ಕೊಳ್ಬೇಕು ಹಾಗೆ ಇಲ್ಲಿ 1 ಕಪ್ಪಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದಾರೆ ಜೊತೆಗೆ ಇಲ್ಲಿ ಹಾಗೆ 1 ಸ್ಪೂನಷ್ಟು ಇಲ್ಲಿ ಆಯಿಲ್ನ ಹಾಕ್ಕೊಳ್ಬೇಕು ಹಾಕ್ಕೊಂಡು ಹಾಗೆ ಒಂದು 1/2 ಅವಳಷ್ಟು ನಿಂಬೆಹಣ್ಣು ಇಟ್ಕೊಂಡು ಇದನ್ನು ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಬೇಕು ಅದರಿಂದ ಇದನ್ನು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸೊ ಇದನ್ನೆಲ್ಲ ಚೆನ್ನಾಗಿ ಕಲಸಿ ಇದನ್ನು
ಒಂದು ಹಾಫ್ ಆನ್ ಅವರ್ ಇದನ್ನು ಹಾಗೆ ನೆನೆಯೋದಕ್ಕೆ ಅಂತ ಬಿಡಬೇಕು ಮ್ಯಾರಿನೇಟ್ ಆಗೋದಕ್ಕೆ. ಆವಾಗ ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ ಚಿಕನ್. ಇದಕ್ಕೆ ಇವಾಗ ಅರಿಶಿನ ಪುಡಿ ಹಾಕೋದನ್ನು ಮರೆತುಬಿಟ್ಟಿದ್ರು, ಸೊ ಅರಿಶಿನ ಪುಡಿ ಹಾಕೊತಾ ಇದ್ದರೆ ಸ್ವಲ್ಪ ಒಂದು ಕಾಲು ಟೀಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇದನ್ನು ಹಾಗೆ ನೆನೆಯೋದಕ್ಕೆ ಅಂತ ಬಿಡಬೇಕು. ಸೊ ಹಾಫ್ ಆನ್ ಅವರ್ ಆಗಿ ನೆಂದ ಮೇಲೆ ಇದನ್ನು ಹಾಗೆ ಬೇಯೋದಕ್ಕೆ ಅಂತ ಇಡ್ತಾ ಇದ್ದಾರೆ. ಎಕ್ಸ್ಟ್ರಾ ಏನೂ ಮಸಾಲೆ ಹಾಕೋಂಗಿಲ್ಲ ಇದಕ್ಕೆ, ಇಷ್ಟೇ. ಇದನ್ನೇ ಬೇಯಿಸ್ಬೇಕು ಚೆನ್ನಾಗಿ, ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬೇಯಿಸೋದಕ್ಕೆ ಬಿಡಬೇಕು. ಸೊ ಇವಾಗ ಇದು ಬೆಂದಿದೆ. ಇವಾಗ ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಬೇಕು. ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮತ್ತೆ ಒಂದು 5 ನಿಮಿಷ ಇದನ್ನು ಬೇಯಿಸಿದ್ರೆ ಸಾಕು, ಚಿಕನ್ ಲೆಗ್ ಪೀಸ್ ರೆಡಿ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.